ಕರದಲ್ಲಿದ್ದರ ಭಾಣವನ್ನು ಪಿಡಿದು ಎಲ್ಲಿಗೆ ಹೋಗುವೆ? ನಿನ್ನ ಸತಿಯಾಳೆ ನಮಗೆ ತಿಳಿಸಕಾಂತ ಗುಣವಂತ ಸುಂದರಿ ನಮ್ಮ ಕಂದರಿ ನಮ್ಮ ಸಮರವನ್ನು ಜಯಿಸಿ ಅವರ ಸತಿ ಶಿರಮಣಿಯಾದ ಲಕ್ಷ್ಮೀ ತರುವುದಕ್ಕೆ ವೈಕುಂಠಕ್ಕೆ ದಾಳಿಯನ್ನು ಇಡಲು ಯಾರೊಡನೆ ಪಂಥವನ್ನು ತೊಟ್ಟು ಹೋಗುತ್ತೀವಿ? ವಿಷ್ಣುನು ಕೂಡ ಪಂಥವನ್ನು ತೊಟ್ಟು ಹೋಗುತ್ತೀವಿ. ಹೌದು ಸುಂದರಿ. ಬೇಡಕ್ಕಾಗ್ತ ಅದಕ್ಕೆ ಬೇಡ ಸುಂದರಿ. ಆತನು ಸಾಮಾನ್ಯದವನು, ಆತನ ಮಹಾಮಹಿಮೆ, ಅವರ ದೇವತರು, ನಾವು ರಾಕ್ಷಸರು. ಅದಕ್ಕಾಗಿ ಹೇಳುತ್ತಿರುವನು ದೇವತೆಗಳನ್ನು ಜಯಿಸುವುದು ನಮ್ಮಂತ ರಾಕ್ಷಸರಿಂದ ಸಾಧ್ಯವಿಲ್ಲ. ಎಂತ ಮಾತನ್ನಾಡಿದ ಸುಂದರಿ. ನಿನ್ನ ದುರ್ದಾಸೆಯನ್ನು ಮರೆ ಮಾಡು. ನೀನು ಎಷ್ಟು ಹೇಳಿದ್ರೆ ಕೇಳುವುದಿಲ್ಲ ಸುಂದರಿ. ಹೋಗುವೆಯಾ? ಹೋಗುವ ಸುಂದರಿ. ಹೌದು ಸುಂದರಿ. ಸಲ್ಲದು ಸಮಾರಂಭ ಇವರಿಬ್ಬರ ಆನಂದ ನೋಡ ನಿಂದ್ರ ಬದ ಮಳೆ ಹಿಂಗೆ ಬರ್ತದ ನೋಡು. ಸುಂದರ ಸುಂದರ ವಿಷ್ಣುನು ಕೂಡ ಪಂಥವನ್ನು ತೊಟ್ಟು ಹೋಗುತ್ತಿರುವನೆಂದು ಹೇಳಿದೆಯಲ್ಲ, ಇದು ತರವಲ್ಲ. ವಿಷ್ಣುನನ್ನು ಸಾಮಾನ್ಯದವನೆಂದು ಆತನ ಮಹಾಮಹಿಮೆ, ಅಂತರೊಡನೆ ಪಂಥವನ್ನು ತೊಟ್ಟು ಹೋಗೋದು ಸರಿಯಲ್ಲ. ಎಲ್ಲ ಬುದ್ಧಿ ಸಂಪನ್ನ. ನೀಲಾಕಾಶದಲ್ಲಿ ಚಂದ್ರನಂತ ಹೊಳೆಯುವ ಚಂದ್ರನ ಖಾದ್ಯ ಬಿಡಲಿಲ್ಲ ನಾನು ಚಿಂತೆ. ಆ ಬಂದ ವಿಷ್ಣುವನ್ನು ಕೊಂಡಾಡಲಿಕ್ಕೆ ನಿನ್ನನ್ನು ನಾನು ಕರೆಸಿಲ್ಲ. ಅವರ ಪರಾಕ್ರಮವನ್ನು ನಾನೇನು ಅರಿದವನಲ್ಲ. ಬಾಬರೇ, ಆ ಮೋಸಗಾರರಾದ ವಿಷ್ಣು ನಿಜದಿಂದ ದಾರನ್ನು ಜಯಿಸಿಲ್ಲ. ಬಾಬರೇ, ಆ ಟಕ್ಕರಿಗೆ ನಾನು ಹಿಂದಿಲ್ಲಲ್ಲ. ಸದ್ಯ ನಡೆದಲ್ಲ ಕಾಂತೆ ಧೀಮಂತೆ. ಒಂದೇ ಹಠವನ್ನು ಹಿಡಿಯಬೇಡ. ಹೌದು ಸುಂದರಿ. ಏನು ಅದೇನು ಸುಂದರಿ?
ಸತಿಯಾದ ಎನ್ನ ಮಾತನ್ನು ಕೇಳು. ಅದು ಸಾಧ್ಯವಲ್ಲ ಸುಂದರಿ. ಸತಿಯಾದ ಎನ್ನ ಮಾತನ್ನು ಬೇಡವೆಯ? ಹೌದು ಸುಂದರಿ. ಏನು ಇಟ್ಟಕ್ಕ ಹೋಗೋದು ಸುಂದರಿ. ಸತಿಯಾದ ಮಾತನ್ನು ಬೇಡವೆಯ? ಎಷ್ಟು ಹೇಳಿದರೂ ಫಲವಿಲ್ಲ. ಗುಣವಂತ ಮತಿವಂತ ಬಿಡುಪಂತ ನನ್ನ ಪ್ರಿಯ ಸತಿಯರ ಮತಿವಂತ ಬಿಡುಪಂತ. ಸತಿಯಳ ಸುಂದರ, ನಿನಗೆ ಕರಮುಗದೆ ಶಿರವಾಗಿ ಬೇಡಿಕೊಳ್ಳುವೆನು. ವಿಷ್ಣುವಿನ ಸತಿಯಾದ ಲಕ್ಷ್ಮಿಯನ್ನ ಎಳೆತಿರುವುದು ನಿನಗೆ ತರವಲ್ಲ. ವಿಷ್ಣುನನ್ನು ಸಾಮಾನ್ಯಗಳೆಂದು ತಿಳಿದುಕೊಳ್ಳಬೇಡ. ನಿನ್ನ ದೊರದ ಆಸ್ತಿಯನ್ನು ಮರೆ ಮಾಡ ಪ್ರಾಣೇಶ, ಬಿಟ್ಟು ಬಿಡ ನಿನ್ನ ಆವೇಶ. ವಾಣಿ ನೀನು ಬಿಡಿ ವಿಷ್ಣುವಿನ ಬಲವಂತ ನಮ್ಮ ಪ್ರಾರ್ಥೆ. ಭಸ್ಮಾಸುರನಲ್ಲಿ ಬಣ್ಣವುಳ್ಳ ಹೆಣ್ಣಾಗಿ ಭಸ್ಮ ಮಾಡಿದ ಇದು ಅಲ್ಲದೆ ಬರಿ ಚಕ್ರವರ್ತಿ ಬಾಗಿಲನ್ನು ಖಾದನಾಥಕ್ಕೆ ಇಂಥ ಬಂಡ ಬಾಳುವ ಸೆಂಡನನ್ನು ಹೆಣ್ಣಂತ ಗಂಡುಗಳಿಗೆ ಮುಂದೆ ಕೊಂಡಾಡಬಹುದೇ? ಸುಮ್ಮನೆ ಬಾಯಿ ಮೆಚ್ಚಿಕೊಂಡು ನಿನ್ನ ಹರಮಂದಿರಕ್ಕೆ ನಡೆಯೇ ಜಡಜಗಂದಿ ಇಲ್ಲಿ ಯಾತಕ್ಕೆ ಬಂದಿ? ನಾನು ಹರಮಂದಿರಕ್ಕೆ ಹೋಗಲು ಬಂದಿಲ್ಲ. ಅದು ಯಾತಕ್ಕೆ ಹೋಗಲು ಬಂದಿರೋ ಸುಂದರಿ? ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಬಂದಿರುವೆನು. ನಾನು ಇನ್ನೊಂದು ಬಾ ಅಂತ ಕರೆದಿಲ್ಲಲ್ಲ ಸುಂದರಿ. ನಿನ್ನ ಪಂಥವನ್ನು ನಿಲ್ಲಿಸು. ಸಾಧ್ಯವಲ್ಲ ಸುಂದರಿ. ಹೋಗುವೆಯಾ? ಹೋಗುವ ಸುಂದರಿ. ವಿಷ್ಣುವನ್ನು ಜಯಿಸಿ ಬರುವೆಯಾ? ವಿಷ್ಣುವಿನ ಜಯಿಸಿ ಬರೋಣ ಸುಂದರಿ. ಹೌದು ಸುಂದರಿ. ಹೇಳುವನ ಕೇಳು. ಚೆನ್ನಾಗಿ ಎಲ್ಲ ಮಾತು ಕೇಳೋ ಪ್ರೇಮದ ಪತಿಯೇ, ಮಗನಿಂದ ಸಂಗಕ್ಕೆ ಹೋಗಲು ಎಲ್ಲ ಮಾತು ಕೇಳೋ ಪ್ರೇಮದ ಪತಿಯೇ, ಅದರಿಂದ ಸಂಗಕ್ಕೆ ಹೋಗಲು ಸರಿಯೇ ಸೇರಿದಿಂದ ಕೇಳೋ ಸೇರಿನಿಂದ ಕೇಳೋ ಬರೋದರಿಂದ ಕೇಳ ಯೋಚಿಸುತ್ತಿದೆ.
ಯಾರ ಮಾತ್ ಕೇಳಿದ್ರು ನಮ್ಮ ಮಾಡಿದ ನಮ್ಮ ಮನಸ್ಸು ಓರ್ತ ಹಲೋ ಮಾಡಿಲ್ಲ ಸುಂದರಿ ಸಾಕು ನಿಲ್ಲಿಸಿ ನೀನು ಆಡುವ ಮಾತಿನ ಬರಿ ಬಳಿಗೆ ವಿಷ್ಣು ಸಂಕಟ ವಿರಸ ತರಬಲ್ಲ ಒಂದು ಪರಿಬರಾಗಿ ಇರಬಲ್ಲ ಬಳಿಗೆ ಅವನ ರಕ್ಕಸರಿಗೆ ವೈರಿಯಾಗಿರೋಲ್ಲ ಅಂತ ವೈರನ್ನು ಜಯಿಸುವುದು ಸೂರನ ಇರುವುದಲ್ಲ ಇದರೊಳಗೆ ನೀನು ಸಹಜವಾಗಿ ನೀನು ಹಿಂದಿಯನ್ನು ಹೇಳಲಿಕ್ಕೆ ಬಂದಿರುವಲ್ಲ ಬಳಿಗೆ ಮಾತನ್ನು ಕೇಳಲಿಕ್ಕೆ ನಾನೇನು ಹಣ ಹಿಡಿಯಲ್ಲ ಕಾಂಟೆ ನಮ್ಮ ವಂಶದವರಿಗೆ ಒಂದೊಂದು ರೀತಿಯಾಗಿ ಮೋಸ ಕೃತ್ಯಂದು ಮರಣ ವಧಿಸಿ ಸಾಗರದ ಉದ್ಭವಿಸಿದ ಲಕ್ಷ್ಮಿಯನ್ನು ವಶಪಡಿಸಿಕೊಂಡರು ಬಳಿಗೆ ಆ ಕಡುಕು ವಿಷ್ಣುವಿನ ಕುಂಜೆಯನ್ನು ಬಗೆಯವನು ಸಾಗರ ಸುದ್ದಿಯನ್ನು ಮೇಲೆ ತಂದು ಕೆಲಸ ಮಾಡಿಕೊಳ್ಳುವರು ಬಳಿಗೆ ನಿನ್ನ ಅಂತಪುರಕ್ಕೆ ತೆರಳಿ ಬಡಬೇಡಿ ಪ್ರಿಯಳೇ ಮಾತು ಮಾತಿಗೆ ಹಂತಪುರಕ್ಕೆ ಹೋಗುವ ಎನ್ನುವ ಮಾತನ್ನು ತಿಳಿಸು. ಹೌದು ಕಾಂತೆ ಏನೋ ಹೌದು ನೀನು ಹೋಗುವಂತ ಹೇಳಿದ್ರು ಸುಂದರಿ ಕಾಂತ ಕಾಂತೆ ಇನ್ನ ಹಠವನ್ನು ಬಿಡೋದಲ್ಲವೇ? ನೀನು ಎಷ್ಟು ಹೇಳಿದ್ರು ಕೇಳೋಲ್ಲ ಸುಂದರಿ ಹೋಗುವ ಹೋಗುವ ಸುಂದರಿ ನಿನ್ನ ಮಾತಿಗೆ ಬೆಲೆ ಇಲ್ಲ ಸುಂದರಿ ಸುಂದರ ಸುಂದರಿ ಯಾರ ಮಾತಿಗೆ ಬೆಲೆ ಕೊಡುವೆ? ಈ ಸಮಾಜದಲ್ಲಿ ಕೇಳುವ ಮಾತಲ್ಲ ಸುಂದರಿ ಹೇಳುವನೆ ಕೇಳೋ ಅದೇನು ಚೆನ್ನಾಗಿ ಹೇಳು ಒಲವಿನ ಚಲವ ತನಿಸಬ ವಿಷ್ಣುವನ್ನು ಜಯಿಸಿ ಬರುವನೆಂದು ಹೊರಟಿರುವೆಯಲ್ಲ, ಹೌದು ಸುಂದರಿ, ಅದು ನಿನ್ನಿಂದ ಸಾಧ್ಯವಿಲ್ಲ. ಎಂತ ಮಾತನ್ನಾಡುವ ಸುಂದರಿ, ಇಂಥ ಮಾತನ್ನೇ ಹೇಳ್ತಿರುವನು. ನೀನು ಎಷ್ಟು ಹೇಳಿದ್ರೆ ಕೇಳುವ ಸುಂದರಿ. ನಲ್ಲ ಹಿಂದಕ್ಕೆ ದೇವತರಿಗೆ ಹೆದರಾದ ವರ್ಗತಿ ಏನಾಗಿರೋದೆಂದು ತಿಳಿದು ನೋಡು ಕಾಂತ ಗುಣವಂತ. ಆ ಏನು ಸುದ್ದಿ ನನ್ನ ಮುಂದೆ ಹೇಳಬೇಡ ಸುಂದರಿ. ಪ್ರಾಣೇಶ್ವರಿ ಸಾಕು ಮಾತು ನೀನು ಆಡುವ ಮಾತಿನ ಬರೀ ದೇವದ ಕೋಪ ರಭಸದಿಂದ
ಇದು ಬಳಿರಿ ಹಾಗಾದ್ರೆ ನಿಮ್ಮ ತಬಲ ಬೇಡ ಬಂದ್ರೆ ಬಳಿರಿ ಕಡಿಮೆ ಮಧುಕೈಟ ಬರ್ರೆಂಬ ಜಗಜ್ಜಟ್ಟಿನೊಡನೆ ಅನೇಕ ವರ್ಷವನ್ನು ಯುದ್ಧವನ್ನು ಮಾಡಿ ಕಡೆಗೆ ಜಯಿಸಲಾಗದ ಟಕ್ಕತರದ ಬುದ್ಧಿಯನ್ನು ಉಪಯೋಗಿಸಿ ಅವರ ಜೀವವನ್ನು ದಾನವಾಗಿ ಬೇಡಿ ಕದನ ಕಲಿಗಳಾದ ಮಧುಕೈಟ ಬರ್ರನ್ನು ಸಂಹಾರ ಮಾಡಿದರು. ಇಂಥ ಹಿನ್ನೆಲೆಗಳನ್ನು ನೆನೆಸಿಕೊಂಡರೆ ನಮ್ಮವರಿಗೆ ಮೋಸ ಮಾಡಿದವನಂತ ವಂಶನಾಕೆಂದು ರೋಷ ಬೇಜನಾಗಿ ಕಲಮಂಡಲಕ್ಕೆ ಬಂದಿರುವರು. ನಿನ್ನ ಮಾತಿಗೆ ನಾನು ಎಂದಿಗೂ ನಿಲ್ಲಬಾರಬಡಿ ಸತ್ಗುಣ ಬಡಿ. ನಾನು ಎಷ್ಟು ಹೇಳಿದರೂ ಎನ್ನ ಮಾತು ನೀನು ಸರ್ವತ ಕೇಳಲಿಲ್ಲ. ಸುಂದರಿ ದೈವ ಇಚ್ಛೆ ಹೇಗಿರೋದು ಹಾಗೆ ಆಗೋದು. ಈ ಪೀಠವನ್ನು ಅಲಂಕರಿಸಿ ಅವನಿಗೆ ಜಯದಾರ್ತಿಯನ್ನು ಮಾಡುವೆ. ಐತಿಲ್ಲ ಸಾಂಗತ್ತೆ ಕ್ಷೇಮವಾಗಲಿ ಕಾಂತ ನಿನಗೆ ಹೋಗೋದೊರಕೆ